ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಸಂದೀಪ್ ಬೆಣಕಲ್ ಅಂತ. ಸೊ ಇವತ್ತು ಈ ಪ್ರತಿಯೊಬ್ಬರು ನನಗೆ ಕ್ಲಿನಿಕಲ್ಲಿ ಬಂದಾಗ, ಸರ್ ನನ್ನ ಮಗಳಿಗೆ ನನ್ನ ಮಗನಿಗೆ ಬೆಳಗ್ಗೆ ಎದ್ದ ತಕ್ಷಣವೇ ಈ ಸ್ನೀಸಿಂಗು, ಮೂಗಲ್ಲಿ ನೀರು ಸೋರೋದು, ತುಂಬ ತಲೆನ ಭಾರ. ಸೊ ಪಾಪ ಬೆಳಗ್ಗೆ ಎದ್ದು ಟ್ಯೂಷನ್ಗೆ ಸ್ಕೂಲಿಗೆ ಹೋಗೋ ಟೈಮಲ್ಲಿ ತುಂಬ ಸಫರ್ ಆಗ್ತಾರೆ ಸರ್. ಇದಕ್ಕೆ ಕಾರಣ ಏನು? ಸೊ ಇದನ್ನು ಹೇಗೆ ನಾವು ಅವಾಯ್ಡ್ ಮಾಡ್ಬೋದು ಅಂತ. ಸೊ ಮೋಸ್ಟ್ ಆಫ್ ದ ಎಲ್ಲ ಫ್ಯಾಮ್ಲಿಯಲ್ಲಿ ಈಗಿರೋಂಥ ಯಂಗ್ ಜನ್ರೇಷನಲ್ಲಿ ಇದೊಂದು ಕಾಡುವಂಥ ಸಮಸ್ಯೆ. ಅದು ಎಸ್ಪೆಷಲಿ ಈ ಬ್ಯಾಂಗ್ಳೂರಲ್ಲಿ ಇದು ತುಂಬಾ ಜಾಸ್ತಿ ಇದೆ. ಇವಾಗ ಒಂದು 10 ಜನ ಇದ್ದಾರೆ ಅಂದರೆ ಅದರಲ್ಲಿ 6 ಇಂದ 8 ಜನಕ್ಕೆ ಈ ಥರ ತೊಂದರೆ ಇದೆ. ಸೊ ಯಾಕೆ ಈ ಥರ ನನಗೆ ಬೆಳಗ್ಗೆ ಎದ್ದ ತಕ್ಷಣವೇ ಈ ಸ್ನೀಸಿಂಗು ಅಥವಾ ಈ ನೇಸಲ್ ಸಿಕ್ರೇಷನ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ? ಏನಕ್ಕೆಂದರೆ ಕೆಲವೊಂದು ಈ ಅಲರ್ಜಿನ್ಸ್ ಅಂತ ಹೇಳ್ತೀವಿ, ನನ್ನ ದೇಹದೊಳಗಡೆ ಇಮ್ಯುನಿಟಿ ಕಡಿಮೆ ಇದ್ದಾಗ, ಸೊ ಈ ಅಲರ್ಜೆನ್ಸ್ಗಳು ನನ್ನ ದೇಹದಲ್ಲಿ ಎಂಟ್ರಿ ಆದಾಗ ಈ ಥರ ನನ್ನ ಸಿಸ್ಟಮ್ಮು ರಿಯಾಕ್ಟ್ ಮಾಡುತ್ತೆ. ಈ ಬೆಳಗ್ಗೆ ಟೈಮಲ್ಲಿ ಈ ಮಾಯ್ಶ್ಚರ್ ಅಂತ ಹೇಳ್ತೀವಿ, ಅಂದರೆ ಈ ಮಂಜು ಕವಿದ ವಾತಾವರಣದಲ್ಲಿ ಈ ಥರ ಪೊಲನ್ ಗ್ರೇನ್ಸ್ಗಳಾಯಿತು, ಬ್ಯಾಕ್ಟೀರಿಯಲ್ಗಳಾಯಿತು ಆ್ಯಕ್ಟಿವಿಟಿ ಜಾಸ್ತಿ ಇರುತ್ತೆ. ಯಾವಾಗ ಅದನ್ನು ನಾನು ತೊಗೊಂಡಿರ್ತೀನಿ ಆವಾಗ ನನಗೆ ಈ ತೊಂದರೆಗಳು ಆಗುತ್ತೆ. ಇದಕ್ಕೆ ಬೇಜಾರಾಗಿ ನನ್ನ ಇಮ್ಯುನಿಟಿ ಚೆನ್ನಾಗಿತ್ತು ಅಂತಂದರೆ ಈ ಥರದ್ದು ಯಾವುದೂ ತೊಂದರೆ ಆಗಲ್ಲ. ಇದಕ್ಕೆ ಇನ್ನೊಂದು ಕಾರಣಗಳನ್ನು ನಾವು ಹೇಳ್ತೀವಿ. ಏನಂತಂದರೆ, ಯಾರಿಗೆ ಇದನ್ನು ಜಾಸ್ತಿ ನೋಡ್ತೀವಿ ಅಂತಂದರೆ, ರಾತ್ರಿ ಸರಿಯಾಗಿ ನಿದ್ದೆ ಮಾಡಿರಲ್ಲ ಆ್ಯಂಡ್ ಬೆಳಿಗ್ಗೆ ಲೇಟಾಗಿ ಹೇಳ್ತಾರೆ. ಅಂದರೆ ಈ ಸೂರ್ಯೋದಯ ಆದಮೇಲೆ ಎದ್ದಾಗ ಈ ಥರ ಕಂಡೀಷನ್ಸ್ಗಳು ಜಾಸ್ತಿ ಆಗುತ್ತೆ. ಯಾಕೆಂದರೆ ಆಯುರ್ವೇದದಲ್ಲಿ ಬೆಳಿಗ್ಗೆ ಎದ್ದಾಗ ನಿಮಗೆ ಕಫಕರ ಕಾಲ ಇರುತ್ತೆ. ಅಂದರೆ ನೀವು ಬೆಳಿಗ್ಗೆ ಹೇಳ್ತಾ ಇದ್ದಾಗ ಕಫಕರ ಕಾಲದಲ್ಲಿ ನಾವು ಐಡಲ್ ಆಗಿರಬಾರ್ದು. ಅಂದರೆ ನಾವು ಐಡಲ್ ಇದ್ದಾಗೂ ನಮ್ಮ ದೇಹದ ಅಂದರೆ ಕಫನ ಜಾಸ್ತಿ ಮಾಡ್ತಾ ಹೋಗುತ್ತೆ. ಸೊ ಬೆಳಿಗ್ಗೆ ನಾವು ಸೂರ್ಯೋದಯ ಆದಮೇಲೆ ನಾವು ನಮ್ಮ ಆ್ಯಕ್ಟಿವಿಟಿಗಳನ್ನು ನಾವು ಮಾಡಿಕೊಂಡಾಗ ಈ ಕಫ ಉತ್ಕ್ಲೇಶ ಅಂತೇನು ಹೇಳ್ತೀವಿ, ಆ ಕಫ ಉತ್ಕ್ಲೇಶ ಕಡಿಮೆ ಆಗ್ತದೆ. ಆವಾಗ ಈ ಸಿಂಪ್ಟಮ್ಸ್ಗಳು ಬರೋದು ಕಡಿಮೆ ಆಗುತ್ತೆ. ಸೊ ಇದನ್ನು ಅವಾಯ್ಡ್ ಮಾಡೋದಕ್ಕೆ ನಾವೇನು ಮಾಡಬೇಕು, ಮಕ್ಕಳಿಗೆ ಸಜೆಸ್ಟ್ ಮಾಡಬೇಕು ಅಂದರೆ, ಸ್ವಲ್ಪ ಸೂರ್ಯೋದಯಕ್ಕಿಂತ ಮುಂಚೆ ಬೇಗ ಹೇಳೋಕ್ಕೆ ಹೇಳಿ. ಎದ್ದು ಈ ಥರ ಯಾರಿಗೆ ತೊಂದರೆ ಇರುತ್ತೆ ಅವರು ಪ್ರಾಣಾಯಾಮ ಅಂತ ಪ್ರಾಕ್ಟೀಸ್ ಮಾಡಬೇಕು. ಆ ಪ್ರಾಣಾಯಾಮ ಮಾಡೋದ್ರಿಂದ ಏನಾಗುತ್ತೆ, ಏರ್ವೇ ಪ್ಯಾಸೇಜ್ ಇದೆಯಲ್ಲ ಅದಕ್ಕೆ ಸ್ಟ್ರೆಂಥನಿಂಗ್ ಆಗುತ್ತೆ, ನನಗೆ ಬೇಕಾಗಿರೋಂಥ ಆಕ್ಸಿಜನ್ ಪ್ರಾಪರಾಗಿ ಸಿಗುತ್ತೆ. ಆ್ಯಂಡ್ ಅಲ್ಲಿರೋಂಥ ಈ ರಿಯಾಕ್ಟಿಂಗ್ ಏನಿದೆಯಲ್ಲ, ಅಂದರೆ ಚಿಕ್ಕದು ಪೊಲನ್ ಗ್ರೇನ್ಸಿಗೆ, ಅಲರ್ಜಿಗೆ ರಿಯಾಕ್ಟ್ ಆಗೋಂಥ ವಿಂಡ್ ಪೈಪು ಅಥವಾ ನೇಸಲ್ ಕ್ಯಾವಿಟಿ ಏನಿದೆಯಲ್ಲ ಅದು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಸೊ ಅದನ್ನು ಮಾಡೋದ್ರಿಂದನೂ ಈ ಥರ ತೊಂದರೆಗಳನ್ನು ನಾವು ಅವಾಯ್ಡ್ ಮಾಡ್ತೀವಿ. ಆ ಥರ ಇದ್ದಾಗ, ಇದು ಸ್ವಲ್ಪ ಜಾಸ್ತಿ ಇದ್ದಾಗ, ಸ್ವಲ್ಪ ಬೆಳಗ್ಗೆ ಎದ್ದ ತಕ್ಷಣವೇ ಸ್ವಲ್ಪ ಬಿಸಿ ನೀರಲ್ಲಿ ಈ ಶುಂಠಿ ಆ್ಯಂಡ್ ಸ್ವಲ್ಪ ತುಳಸಿ ಎಲೆಗಳನ್ನು ಹಾಕಿ, ಸ್ವಲ್ಪ ಬೆಲ್ಲ ಹಾಕಿ ಮಕ್ಕಳಿಗೆ ಅದನ್ನು ಕುದಿಸಿ ಕಷಾಯ ಥರ ಮಾಡಿ ಕೊಟ್ಟಾಗ ಈ ಥರ ಸ್ನೀಸಿಂಗು ಅದೆಲ್ಲ ಕಡಿಮೆ ಆಗುತ್ತೆ. ಸೊ ಟು ಪ್ರಿವೆಂಟ್ ದಿಸ್, ರಾತ್ರಿ ಮಲಗಬೇಕಾದ್ರೆ ಒಂಥರ ಸ್ಟೀಮ್ ಇನ್ಹಲೇಷನ್ ಮಾಡೋಕ್ಕೆ ಹೇಳಿ. ಸೊ ಈ ಥರ ಮಾಡ್ತಾ ಬಂದಾಗ ಗ್ರ್ಯಾಜುವಲಿ ಇಮ್ಯುನಿಟಿನೂ ಡೆವಲಪ್ ಆಗುತ್ತೆ ಆ್ಯಂಡ್ ಅವರಲ್ಲಿ ಆಗೋಂಥ ಈ ಸಫರಿಂಗ್ಸ್ಗಳೇನಿದೆಯಲ್ಲ ಅದು ಬರ್ತಾ ಕಡಿಮೆ ಆಗುತ್ತೆ. ಹಾಗಾಗಿ ಮಕ್ಕಳನ್ನು ಆ ಟೈಮಲ್ಲಿ ಸಫರ್ ಆಗೋದಕ್ಕಿಂತ ಇವನ್ನು ಫಾಲೋ ಮಾಡೋದ್ರಿಂದ ಅವರು ಡೆಫಿನೆಟಾಗಿ ಈ ಒಂದು ಕಂಡೀಷನ್ನಿಂದ ಹೊರಗಡೆ ಬರುತ್ತಾರೆ ಅಂತ ಹೇಳ್ಬೋದು. ಆರೋಗ್ಯ ಮಾಹಿತಿಯ ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ ವಿಶ್ವವಾಣಿ ಹೆಲ್ತ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.